ಫ್ರೆಂಡ್ RCB ತಂಡ ಕೋಲ್ಕತ್ತಾಕ್ಕೆ ಹೋಗಿದ್ದಾಯ್ತು. ಕೋಲ್ಕತ್ತಾದಲ್ಲಿ ಈಡನ್ ಗಾರ್ಡನ್ ಅಲ್ಲಿ ಕಾಲಿಟ್ಟಿದ್ದಾಯ್ತು. ಈಡನ್ ಗಾರ್ಡನ್ ಅಲ್ಲಿ ಈಗ ಭರ್ಜರಿಯಾಗಿ RCB ಟೀಮ್ ಪ್ರಾಕ್ಟೀಸ್ ಮಾಡ್ತಾ ಇದೆ. ಫ್ರೆಂಡ್ ಟೋಟಲ್ ಆಗಿ ನಾಳೆ ನಡೀತಂತ ಫಸ್ಟ್ ಮ್ಯಾಚ್ RCB ವರ್ಸಸ್ ಕೋಲ್ಕತ್ತಾ ವಿರುದ್ಧ ನಡೀತಂತ ಫಸ್ಟ್ ಮ್ಯಾಚ್ ಗೆ RCB ಎಲ್ಲಾ ರೀತಿ ಸಜ್ಜು ಮಾಡ್ಕೊಂಡಿದೆ. ಪ್ರಾಕ್ಟೀಸ್ ನಲ್ಲಿ ಕೂಡ ಎಲ್ಲರೂ ಕೂಡ ಎಲ್ಲಾ ಪ್ಲೇಯರ್ ಕೂಡ ಬಿಜಿ ಇದ್ದಾರೆ. ಬ್ಯಾಟಿಂಗ್ ಲೈನ್ ನಲ್ಲಿ ದಿನೇಶ್ ಕಾರ್ತಿಕ್ ಇನ್ನೂ ಕೂಡ ಪವರ್ಫುಲ್ ಆಗಿರುವಂತ ಆ ಬ್ಯಾಟಿಂಗ್ ಲೈನ್ ಕೋಚ್ ಆಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ RCB ಟೀಮ್ಗೆ. ಆದ್ರೆ RCB ಟೀಮ್ ನಲ್ಲಿ ಪ್ರಮುಖ ಆಟಗಾರರು RCB ಮೇನ್ ಟ್ರಂಪ್ ಕಾರ್ಡ್ ಯಾರಪ್ಪ ಅನ್ನೋದು ನೋಡೋದಾದ್ರೆ ಫಸ್ಟ್ ವಿರಾಟ್ ಕೊಹ್ಲಿ, ಫಿಲಿಪ್ ಸಾರ್ಟ್, ಲಿವಿಂಗ್ಸ್ಟನ್ ಹಾಗೆ ಟೀಮ್ ಡೇವಿಡ್ ಇವರು ಪ್ರಮುಖ ಆಟಗಾರರು. RCB ತಂಡದಲ್ಲಿ ಪ್ರಮುಖ ಆಟಗಾರರು. ಇವ್ರು ಏನಾದ್ರು ನಿಂತ್ಕೊಂಡ್ರೆ ಇದರ ಒಡಿಸ್ ಆ ರೀತಿ ಪವರ್ಫುಲ್ ಆಗಿರುವಂತ ಬ್ಯಾಟಿಂಗ್ ಲೈನ್ ಇದೆ. ಈ ವರ್ಷನೂ ಇದೆ. ಕಂಪ್ಲೀಟ್ ಆಗಿ ಎಲ್ಲಾ ಸೀಸನ್ ಅಲ್ಲೂ ಕೂಡ ಬ್ಯಾಟಿಂಗ್ ಲೈನ್ ಅಂತ ಹೇಳೋಂಗಿಲ್ಲ RCB ಟೀಮ್ ಇದು. ಅಷ್ಟು ಪವರ್ಫುಲ್ ಆಗಿರುವಂತ ಬ್ಯಾಟಿಂಗ್ ಲೈನ್ ಹೊಂದಿರೋ RCB ಟೀಮ್. ಫ್ರೆಂಡ್ ನಾಳಿನ ಮ್ಯಾಚ್ ಫಸ್ಟ್ ಮ್ಯಾಚ್ ಆಗ್ತಾ ಇದೆ. ಹಾಗೆ ಇಲ್ಲಿ ಪ್ಲೇಯಿಂಗ್ 11 ಹೇಗೆ ಸೆಟ್ ಮಾಡ್ತಂತ ಭಾರಿ ಕುತೂಹಲ ಇದೆ ಫ್ರೆಂಡ್. ಯಾಕಪ್ಪ ಅಂದ್ರೆ ಈ ಒಂದು ಸೀಸನ್ ನಲ್ಲಿ ಖರೀದಿ ಮಾಡಿದೆ 3 ಆಟಗಾರರು ಬಿಟ್ಟು ಇನ್ನು 3 ಆಟಗಾರರು ಉಳಿಸ್ಕೊಂಡು ಎಲ್ಲರೂ ಕೂಡ ಬಿಟ್ಟು ಹೊಸ ಪ್ಲೇಯರ್ ತಗೊಂಡಿದ್ದಾರೆ. ಆ ಹೊಸ ಪ್ಲೇಯರ್ ನ ಎಲ್ಲೆಲ್ಲಿ ಯಾವ ಒಂದು ಪ್ಲೇಸ್ ಗೆ ಆಡ್ಸೋದು ಭಾರಿ ಕುತೂಹಲ ಇದೆ. ಫಸ್ಟ್ ಮ್ಯಾಚ್ ನಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾರ್ಯಾರು ಪ್ಲೇಯಿಂಗ್ 11 ಅಲ್ಲಿ ಇರ್ತಾರ ಅದು ಕುತೂಹಲ ಇದೆ ಫ್ರೆಂಡ್. ನಾಳೆ ಗೊತ್ತಾಗುತ್ತೆ, ಟಾಸ್ ಆದ್ಮೇಲೆ ಗೊತ್ತಾಗುತ್ತೆ ಕಂಪ್ಲೀಟ್ ಆಗಿ RCBದು ಹೇಗಿರುತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ಗೊತ್ತಾಗತ್ತೆ. ಅದೇ ರೀತಿ RCB ಟೀಮ್ ಎಲ್ಲಾ ರೀತಿ ಸಜ್ಜಾಗಿದೆ ನಾಳಿನ ಫಸ್ಟ್ ಮ್ಯಾಚ್ ಆಡೋಕೆ. ಅದೇ ರೀತಿ ಫಸ್ಟ್ ಮ್ಯಾಚ್ ಏನಾದ್ರು ಗೆದ್ರೆ ಈ ಒಂದು ಸೀಸನ್ ನಲ್ಲಿ ಯಾವುದೇ ಒಂದು ರೀತಿ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಫಸ್ಟ್ ಮ್ಯಾಚ್ ಗೆದ್ರೆ ಅದು ಉತ್ಸಾಹನೇ ಬೇರೆ ಇರುತ್ತೆ RCB ಟೀಮಿಗೆ. ಅದೇ ರೀತಿ ಫಸ್ಟ್ ಮ್ಯಾಚ್ ಗೆಲ್ಲಿ ಅಂತ ಹಾರೈಸೋಣ. ಹಾಗೆ ಪ್ರಾಕ್ಟೀಸ್ ನಲ್ಲಿ ಬ್ಯುಸಿ ಆಗಿದೆ RCB ಟೀಮ್. ಇನ್ನೂ ಕೂಡ ಚೆನ್ನಾಗಿರುವಂತ ಪ್ರಾಕ್ಟೀಸ್ ನಡೆಸಿ ನಾಳಿನ ಮ್ಯಾಚ್ಗೆ ಎಲ್ಲಾ ರೀತಿ ಸಜ್ಜ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಹಾರೈಸೋಣ ಫ್ರೆಂಡ್. ನಾಳೆ ನಡೀತಂತ ಫಸ್ಟ್ ಮ್ಯಾಚ್. ಹಾಗೆ ಇಂದು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಓಪನಿಂಗ್ ಸೆರೆಮನಿ ಇರುತ್ತೆ, ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಕೇರ್, ಬಾಯ್.